ನಮಸ್ಕಾರ. ಸ್ವಯಂಪಾಕ ಅಭಿಮಾನಿಗಳಿಗೆ ಸ್ವಾಗತ. ಇದು ನಾನು ಸುಲಭವಾಗಿ ಮಾಡುವಂತಹ ಜೋಳದ ಕಾಳಿನ ಕೋಸಂಬರಿ, ಅಂದ್ರೆ ಸ್ವೀಟ್ ಕಾರ್ನ್ ಕೋಸಂಬರಿನ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಬೇಕಾಗುವ ಪದಾರ್ಥಗಳು: ಜೋಳ ಅಂದ್ರೆ ಸ್ವೀಟ್ ಕಾರ್ನ್ ಅರ್ಧ ಕಪ್ಪು, ಹಸಿಮೆಣಸಿನಕಾಯಿ ಎರಡು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಕ್ಯಾರೆಟ್ ತುರಿ 1 ಟೇಬಲ್ ಸ್ಪೂನು, ಹೆಚ್ಚಿದ ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಒಣದ್ರಾಕ್ಷಿ 1 ಟೇಬಲ್ ಸ್ಪೂನು, ಲಿಂಬೆಹಣ್ಣು ಕಾಲು ಹೋಳು, ನಿಮ್ಮ ಅಪೇಕ್ಷೆ ಮೇಲೆ ಹೆಚ್ಚು ಕಡಿಮೆ ಹುಳಿ ಹಾಕೋಬಹುದು, ತಾಜಾ ತೆಂಗಿನಕಾಯಿ ತುರಿ 2 ಟೇಬಲ್ ಸ್ಪೂನು, ಉಪ್ಪು ರುಚಿಗೆ ತಕ್ಕಷ್ಟು, ನಾನು ಇಲ್ಲಿ 1/2 ಟೀಸ್ಪೂನ್ ಇಟ್ಕೊಂಡಿದ್ದೀನಿ, ಎಣ್ಣೆ 1 ಟೀಸ್ಪೂನು, ಹಿಂಗು 1 ಚಿಟಿಕೆ, ಸಾಸಿವೆ 1/2 ಟೀಸ್ಪೂನು, ಉದ್ದಿನ ಬೇಳೆ 1 ಟೀಸ್ಪೂನು, ಕರಿಬೇವಿನ ಎಲೆ 10, ಜೋಳದ ಕಾಳಿಗೆ ಕ್ಯಾರೆಟ್, ಕೊತ್ತಂಬರಿ ಸೊಪ್ಪು, ಹಾಗೆ ತೆಂಗಿನಕಾಯಿ ತುರಿ ಹಾಕಿ ಎಣ್ಣೆನ ಒಗ್ಗರಣೆ ಸೌಟಿಗೆ ಹಾಕಿ ಕಾಯ್ಲಿಕ್ಕೆ ಇಡಿ. ಕಾದ್ಮೇಲೆ ಇಂಗು, ಸಾಸಿವೆ, ಸಾಸಿವೆ ಪಟ್ಟೆ ಪಟ್ಟ ಆದಮೇಲೆ ಉದ್ದಿನ ಬೇಳೆ ಹೊಂಬಣ್ಣಕ್ಕೆ ತಿರ್ತಾ ಇದ್ದಂತೆ ಹಸಿಮೆಣಸಿನಕಾಯಿ ಸ್ವಲ್ಪ ಬಿಳಿ ಆಗ್ತಿದ್ದಂತೆ ದ್ರಾಕ್ಷಿ ಹಾಕಿ, ದ್ರಾಕ್ಷಿ ದಪ್ಪಕ್ಕಾಗೋಕ್ಕೆ ಶುರು ಆದ ತಕ್ಷಣವೇ ಕರಿಬೇವನ್ನು ಹಾಕಿಬಿಟ್ಟು ಇದನ್ನು ಸ್ವಲ್ಪ ಗರಿ ಗರಿ ಆಗೋಷ್ಟು ಹುರಿರಿ. ದ್ರಾಕ್ಷಿ ದಪ್ಪ ಆಗಿದೆ, ಹಾಗೆ ಕರಿಬೇವು ಕೂಡ ಆಗಿದೆ. ಸ್ಟೌವ್ ಆಫ್ ಮಾಡಿ ಒಗ್ಗರಣೆನ ಬಟ್ಲಿಗೆ ಹಾಕಿ ಉಪ್ಪು ಲಿಂಬೆಹಣ್ಣಿನ ರಸ ಹಿಂಡೋಣ. ಒಂದ್ಸಲ ಚೆನ್ನಾಗಿ ಇದನ್ನು ಕಲಸಿದ್ರೆ ನಿಮಗೆ ಜೋಳದ ಕೋಸಂಬರಿ ಸಿದ್ಧವಾಯಿತು. ನೋಡಿದ್ರಲ್ವಾ, ಸುಲಭವಾಗಿ ಮಾಡುವಂತಹ ರುಚಿಕರವಾದ ಜೋಳದ ಕೋಸಂಬರಿ ಹೇಗೆ ಮಾಡೋದು ಅಂತ ಹೇಳಿ. ನೀವು ಕೂಡ ನಿಮ್ಮ ಮನೆಯಲ್ಲಿ ಈ ಕೋಸಂಬರಿಯನ್ನು ಮಾಡಿಬಿಟ್ಟು ನಿಮ್ಮ ಅಭಿಪ್ರಾಯ ನಮಗೆ ತಿಳಿಸಿ. ನಮಸ್ಕಾರ.